ರೆಡಿ ಆಗಿಬಿಟ್ಟು ಹೊರಗಡೆ ರೆಡಿ ಆಗಿಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಟೈಮ್ ಬಂದು ಇವಾಗ 11:30 ಆಗ್ತಾ ಇದೆ. ಡನ್ ಪಿಲು ನಡಿ ಹೋಗೋಣ. ಹಾಯ್ ನಮಸ್ಕಾರ, ಸುಹಾಸಿನಿ ಕನ್ನಡ ಬ್ಲಾಗ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಇವತ್ತು ಸ್ಯಾಟರ್ಡೇದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತು ವೀಕೆಂಡ್ ಇರೋದ್ರಿಂದ ಸ್ವಲ್ಪ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಇವಾಗ ನಾವು ಹೊರಗಡೆ ಬಂದಿದ್ದೀವಿ. ಎಲ್ಲಿ ಹೋಗ್ತೀವಿ, ಏನೇನು ತೊಗೋತೀವಿ ಅದೆಲ್ಲ ಕೂಡ ನಾನು ಬಂದ ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇವಾಗ ಬೆಳಗ್ಗೆ 11 ಗಂಟೆ ಆಗಿದೆ. ತಿಂಡಿಯೆಲ್ಲ ತಿಂದ್ಕೊಂಡು ಹೋಗ್ತಾ ಇದ್ದೀವಿ. ಬೆಂಗಳೂರಲ್ಲಿ ಇದ್ದಕ್ಕಿದ್ದಂಗೆ ವೆದರ್ ಚೇಂಜ್ ಆಯಿತು. ಸೊ ಇಷ್ಟು ದಿವಸ ಬಿಸಿಲು ಅಂತ ಇದ್ವಿ. ಸೊ ಸಡನ್ಲಿ ಒಂದು ವಾರದಿಂದ ಕಂಟಿನ್ಯೂಯಸ್ ಆಗಿ ಮಳೆ ಬರ್ತಾ ಇದೆ. ಸೊ ಇಷ್ಟು ಚೆನ್ನಾಗಿದೆ ವೆದರ್ ಅಂತೂ. ಸ್ವಲ್ಪ ಕೂಡ ಬಿಸಿಲಿಲ್ಲ, ತಂಪಾಗಿ ಗಾಳಿ ಬರ್ತಾ ಇದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಗ್ರೀನಾಗಿದೆ ಅಂತ ಹೇಳಿಬಿಟ್ಟು. ಸೊ ನಮ್ಮದು ಬೆಂಗಳೂರಲ್ಲಿ ಈ ಥರ ಬೈಕ್ ಮೇಲೆ ತಿರುಗಾಡೋದೆ ಅಂದರೆ ಒಂಥರ ಮಜಾನೇ ಅಂತ ಹೇಳ್ಬೋದು. ಸೊ ಕಾರ್ಗಿಂತ ನನಗೆ ಈ ಥರ ಸ್ಕೂಟರ್ ಮೇಲೆ ಇಡೀ ಸಿಟಿ ಎಲ್ಲ ತಿರುಗಾಡೋದು ತುಂಬಾ ಇಷ್ಟ ಆಗುತ್ತೆ, ಅದು ಇಷ್ಟು ಚೆನ್ನಾಗಿರೋ ವೆದರಲ್ಲಿ. ಇವಾಗ ಗಾಡಿ ಐತೆಲ್ಲ ಪಾರ್ಕ್ ಮಾಡಿಬಿಟ್ಟು ಫಸ್ಟ್ ನಾವು ಟ್ರೆಂಡ್ಸಲ್ಲಿ ಹೋದ್ವಿ. ಅಲ್ಲಿ ಎಲ್ಲ ಬಟ್ಟೆ ನೋಡಿದ್ವಿ. ಆದರೆ ನಮ್ಮ ಶ್ರಾವಣಿ ಸೈಜ್ ಇರೋವಂಥ ಯಾವುದೂ ಬಟ್ಟೆ ನಮಗೆ ಸಿಗಲಿಲ್ಲ. ಎಲ್ಲ ಚಿಕ್ಕ ಸೈಜ್ ಇತ್ತು, ಆಮೇಲೆ ದೊಡ್ಡ ಸೈಜ್ ಇತ್ತು. ಸೊ ಹಾಗಾಗಿ ಅಲ್ಲಿಂದ ಇವಾಗ ನೆಕ್ಸ್ಟ್ ನಾವು ಫ್ಯಾಷನ್ ಫ್ಯಾಕ್ಟ್ರಿ ಒಳಗಡೆ ಬಂದಿದ್ದೀವಿ. ಇಲ್ಲಿ ಲೋ ಟು ಹೈ ಎಲ್ಲ ಪ್ರೈಸಲ್ಲಿ ಕೂಡ ನಿಮಗೆ ಬಟ್ಟೆ ಸಿಗುತ್ತೆ. ಆದರೆ ನೀವು ಹುಡುಕಬೇಕು ಅಷ್ಟೇ, ಎಷ್ಟು ಹುಡುಕ್ತೀರಾ ಅಷ್ಟು ನಿಮಗೆ ಕಲೆಕ್ಷನ್ ಜಾಸ್ತಿ ಸಿಗುತ್ತೆ. ಆದರೆ ನಾವು ಸುಮಾರು ಹುಡುಕಿದ್ವಿ ಅಲ್ಲಿ ಕೂಡ ನಮ್ಮ ಶ್ರಾವಣಿಗೆ ನನಗೆ ಯಾವುದೂ ಬಟ್ಟೆ ಇಷ್ಟ ಆಗಿಲ್ಲ. ಸೊ ಅಲ್ಲಿಂದ ಕೂಡ ನೆಕ್ಸ್ಟ್ ನಾವು ಇನ್ನೂ ಒಂದು ಮಾಲಲ್ಲಿ ಬಂದಿದ್ದೀವಿ. ಇದು ಮಾಲ್ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಆದರೆ ಬಟ್ಟೆಗಿಂತ ಈ ಥರದ್ದು ಮನೆಗೆ ಬೇಕಾಗಿರುವಂಥ ಸಾಮಾನ್ಯ ಜಾಸ್ತಿ ಇಟ್ಟಿದ್ರು. ನಮ್ಮ ಪಿಲ್ಲು ಯಾವುದು ಡ್ರೆಸ್ ಸೆಟ್ ಆಗ್ತಾ ಇಲ್ಲ. ಒಂದೇ ಇಷ್ಟ ಆಯ್ತಲ್ಲ, ನೋಡ್ತಾ ಇದ್ದೀವಿ. ಹೋಗಮ್ಮ ಮಮ್ಮ ಡ್ಯಾಡಿ ಏನು ಮಾಡ್ತಾರ, ಗುಂಡಾ ವಿಷಯ ಏನು ಮಾಡ್ಲಿತ್ತದ. ಸೊ ನಾನು ನಿಮ್ಗೆ ಅವಾಗೇ ಹೇಳ್ದಂಗೆ ಇದು ಶಾಪ್ ತುಂಬಾ ದೊಡ್ಡದಾಗಿದೆ, ಚೆನ್ನಾಗೂ ಕೂಡ ಇತ್ತು. ಸೊ ಎಲ್ಲ ಕಡೆ ತಿರ್ಗಾಡಿ ಫುಲ್ ಸುಸ್ತಾಗಿಬಿಟ್ಟಿತ್ತು. ನೋಡಿ ನಮ್ಮ ಶ್ರಾವಣಿ ಯಾವ ಥರ ಕೂತಿದ್ದಾಳೆ ಅಂತ ಹೇಳಿಬಿಟ್ಟು. ಸೊ ಆದರೆ ನಮ್ಮ ಮನೆಯವರು ಹಾಗೆ ಜಸ್ಟ್ ಶೂಸ್ ಇದೆಲ್ಲ ನೋಡ್ತಾ ಇದ್ದಾರೆ. ಅದಾದ ನಂತರ ನಾವು ಮತ್ತೆ ಗ್ರೌಂಡ್ ಫ್ಲೋರಲ್ಲಿ ಬಂದ್ವಿ. ಆ ಕಡೆ ಎಲ್ಲ ಈ ಥರ ಇಯರಿಂಗ್ಸ್ ಇದೆಲ್ಲ ಇಟ್ಟಿದ್ರು. ಸೊ ಇಯರಿಂಗ್ಸು ಕೂಡ ತೋರ್ಸೋಣ ನಿಮಗೆ ಕಲೆಕ್ಷನ್ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ಈ ಕ್ಲಿಪ್ಪಿಂಗನ್ನು ಇದಕ್ಕೆ ಆ್ಯಡ್ ಮಾಡಿದ್ದೀರಿ. ಇಲ್ಲಿ ಇಯರಿಂಗ್ಸ್, ಬ್ಯಾಗ್ಸ್, ಕ್ಲಿಪ್ಸ್, ಹೇರ್ ಬ್ಯಾಂಡ್ ಎಲ್ಲ ಕೂಡ ತುಂಬಾ ಚೆನ್ನಾಗಿತ್ತು. ಆದರೆ ಇಷ್ಟು ದೊಡ್ಡದಾಗಿರೋಂಥ ಇಯರಿಂಗ್ಸ್ ನಾನು ಯಾವತ್ತೂ ಹಾಕ್ಕೊಂಡೇ ಇಲ್ಲ. ನೋಡ್ತಾ ಇದ್ದೀನಿ ನಾನು ಚಿಕ್ಕದಾಗಿ ಯಾವುದಾದ್ರೆ ಒಂದು ಇಯರಿಂಗ್ಸ್ ಸಿಗುತ್ತಾ ಅಂತ ಹೇಳಿಬಿಟ್ಟು. ಆದರೆ ಚಿಕ್ಕದಾಗಿರೋದು ಒಂದು ಕೂಡ ಇಯರಿಂಗ್ಸ್ ಇರಲಿಲ್ಲ. ಆದರೆ ಈ ಥರದ ಕ್ಲಿಪ್ಸ್ಗಳನ್ನು ತೊಗೊಂಡೆ ನಾನು. ಇದು 145 ಅನಿಸುತ್ತೆ ಕ್ಲಿಪ್ಸ್, 3 ಇದ್ದಾವೆ. ಆದರೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ಥರದ ಶಾಪಿಂಗ್ ಮಾಲಲ್ಲಿ ನಾನು ಜಾಸ್ತಿ ಅಂದರೆ ಕ್ಲಿಪ್ಸ್, ನೆಕ್ ಪಾಲಿಶ್ ತೊಗೋತಾ ಇರ್ತೀನಿ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಇವಾಗ ಮ್ಯಾಕ್ಸ್ ಬಂದಿದ್ದೀವಿ. ಸೊ ಇವಾಗ ಮ್ಯಾಕ್ಸಲ್ಲಿ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಕಲೆಕ್ಷನ್ ಡಿಫ್ರೆಂಟ್ ಆಗಿತ್ತು. ಎಸ್ಪೆಷಲಿ ನಮ್ಮ ಶ್ರಾವಣಿಗೆ ನನಗೆ ಬಟ್ಟೆ ತೊಗೊಳ್ಳೋದಿತ್ತು. ಸೊ ಹಾಗಾಗಿ ಅವಳಿಗೋಸ್ಕರ ಎಲ್ಲ ಕಡೆ ತಿರುಗಾಡ್ತಾ ಇದ್ವಿ. ಸುಮಾರು 5-6 ಅಂಗಡಿ ನಾವು ತಿರುಗಾಡಿ ಬಂದ್ವಿ. ಸೊ ಎಲ್ಲಿ ಮ್ಯಾಕ್ಸ್, ಟ್ರೆಂಡ್ಸ್ ಇದೆಲ್ಲ ಕೂಡ ಅಲ್ಲೇ ಪಕ್ಕದಲ್ಲೇ ಇತ್ತು. ನಾವು ಹೋಗಿರೋವಂಥ ಏರಿಯಾ ಏನಿದೆ ಅದು ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ಡ್ರೆಸ್ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಒಟ್ಟಿಗೆ ಒಂದು 7-8 ಜೊತೆ ಬಟ್ಟೆ ತೊಗೊಂಡ್ಕಿಶಂದ್ರೆ ಈ ಥರ ಟ್ರಯಲ್ ರೂಮ್ಗೆ ಹೋದರೆ ಸೊ ಟ್ರೈ ಮಾಡ್ಬೋದು ನಾವು ಒಂದೊಂದು ಹಾಕ್ಕೊಂಡ್ಬಿಟ್ಟು ಯಾವಾಗ ಚೆನ್ನಾಗಿರುತ್ತೆ, ನಮಗೆ ಯಾವಾಗ ಸೂಟ್ ಆಗುತ್ತೆ ಆ ಥರ ನೋಡ್ಕೊಂಡ್ಬಿಟ್ಟು. ಸುಮಾರು ನಾನು ಶ್ರಾವಣಿಗೆ ಒಂದು 10-12 ಜೊತೆ ಬಟ್ಟೆ ತೊಗೊಂಡಿದ್ದೆ. ಸೊ ಅವಳೆಲ್ಲ ಕೂಡ ಹಾಕ್ಕೊಂಡು ನೋಡ್ತಾ ಇದ್ರು. ಸೊ ಈ ಥರ ಟ್ರೈ ಮಾಡಿಬಿಟ್ಟೇ ತೊಗೋಬೇಕು. ಯಾಕಂದರೆ ಸೈಜ್ ಒಂದೊಂದು ಸರ್ತಿ ಫಿಟ್ ಆಗಿರುತ್ತೆ, ಒಂದೊಂದು ಸರ್ತಿ ದೊಡ್ಡದಾಗಿರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ತೊಗೊಂಡು ನೋಡ್ಕೊಂಡ್ಬಿಟ್ಟು ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಪಿಜ್ಜಾಗೆ ಬಂದಿದ್ದೀವಿ. ಟೈಮ್ ಆಲ್ರೆಡಿ ಮಧ್ಯಾಹ್ನ 3 ಗಂಟೆ ಆಗಿತ್ತು. ನಾವು ಬೆಳಗ್ಗೆ 11 ಗಂಟೆಗೆ ಮನೆಯಿಂದ ಹೊರಟಿದ್ದು. ಸೊ ಇವಾಗ ಮಕ್ಕಳಿಗೆಲ್ಲ ಹಸಿವಾಗಿದೆ. ಸೊ ಅದಕ್ಕೆ ಏನಾದರೂ ತಿನ್ನೋಣ ಅಂತ ಹೇಳಿಬಿಟ್ಟು ಇವಾಗ ಪಿಜ್ಜಾ ಬಂದಿದ್ದೀವಿ. ಪಿಜ್ಜಾ ಆರ್ಡರ್ ಮಾಡಿಕೊಂಡು ಒಂದು 30-40 ಮಿನಿಟ್ಸಲ್ಲಿ ಪಿಜ್ಜಾ ಬಂತು. ಸೊ ಈ ಪಿಜ್ಜಾನ ತಿಂತಾ ಇದ್ವಿ, ಆವಾಗ ಮಳೆ ಸ್ಟಾರ್ಟ್ ಆಯಿತು. ಇವಾಗ ಬೆಂಗಳೂರಲ್ಲಿ ಏನಾಗುತ್ತೆ ಅಂದರೆ ಬೆಳಿಗ್ಗೆ ಏನು ಮಳೆ ಇರೋದಿಲ್ಲ, ಆದರೆ ಸಾಯಂಕಾಲ 3-4 ಗಂಟೆ ಆಗ್ತಾ ಇದ್ದಂಗೆ ಜೋರು ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ.
ಸೊ ಟೈಮ್ 3 ಗಂಟೆ ಆಗಿತ್ತು, ಹಾಗಾಗಿ ಹೊರಗಡೆ ಫುಲ್ ಜೋರು ಮಳೆ ಇತ್ತು. ಫಸ್ಟ್ ಪಿಜ್ಜಾ ತಿನ್ನೋಣ, ಮಳೆ ಸ್ಟಾಪ್ ಆಗುತ್ತೆ ಅಂತ ನೋಡೋಣ ಅಂತ ಹೇಳಿಬಿಟ್ಟು ನಾವು ಪಿಜ್ಜಾ ತಿಂತಾಯಿದ್ವಿ. ಆದರೆ ಮಳೆ ಅಂತೂ ಏನು ಸ್ಟಾಪೇ ಆಗಲಿಲ್ಲ, ಫುಲ್ ಹಾಗೆ ಜೋರು ಬರ್ತಾನೆ ಇತ್ತು. ಸೊ ಅದಕ್ಕೆ ಬರಬೇಕಾದ್ರೆ ನಾವು ಸ್ಕೂಟರ್ ಮೇಲೆ ಬಂದಿದ್ವಿ 4 ಜನ. ಇವಾಗ ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಸೊ ಮಳೆ ಸ್ಟಾಪ್ ಆಗಿಲ್ಲ ಅಂದರೆ ಟ್ಯಾಕ್ಸಿ ಬುಕ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಮಳೆ ಸ್ಟಾಪ್ ಆಗಲೇ ಇಲ್ಲ. ಸೊ ಇವಾಗ ಟ್ಯಾಕ್ಸಿ ಬುಕ್ ಮಾಡಿಕೊಂಡು ನಾನು, ಶ್ರಾವಣಿ, ವಿಶು ಟ್ಯಾಕ್ಸಿ ಒಳಗಡೆ ಬಂದಿದ್ದೀವಿ. ಆದರೆ ನಮ್ಮ ಮನೆಯವರು ಸ್ವಲ್ಪ ಮಳೆ ನಿಂತ ಮೇಲೆ ಬರ್ತೀನಿ ಅಂತ ಅಂದರು. ಆದರೆ ಸ್ವಲ್ಪ ಹೊತ್ತಿಗೆ ಮಳೆ ಸ್ಟಾಪ್ ಆಯಿತು. ಸೊ ಇಮಿಡಿಯೇಟ್ಲಿ ಹಾಗೆ ನಮ್ಮ ಮನೆಯವರು ಕೂಡ ಹಿಂದುಗಡೆನೇ ಬಂದರು. ಮನೆಗೆ ಬಂದು ಡ್ರೆಸ್ ಇದೆಲ್ಲ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಇವಾಗ ನಾವು ಬುಕ್ಸ್ ಕವರ್ ಹಾಕ್ತಾಯಿದ್ವಿ. ಲಾಸ್ಟ್ ವೀಕಲ್ಲಿ ಸ್ಕೂಲಿಗೆ ಹೋಗಿಬಿಟ್ಟು ಇಬ್ಬರದು ಕೂಡ ಬುಕ್ಸ್ ಇದೆಲ್ಲ ತೊಗೊಂಡು ಬಂದಿದ್ದೀವಿ. ಬುಕ್ಸ್ ಕವರ್ ಹಾಕೋದು ಅಂತೂ ಒಂದೇ ದಿವಸಕ್ಕಂತೂ ಆಗಲ್ಲ. ಸೊ 3-4 ದಿವಸ ಕಂಟಿನ್ಯೂಸ್ ಆಗಿ ಹಾಕಬೇಕು. ಸೊ ಕಂಟಿನ್ಯೂಸ್ ಆಗಿ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ದಿನ ಸ್ವಲ್ಪ ಸ್ವಲ್ಪ ಹಾಕೋತ ಹೋಗ್ತೀನಿ. ದೊಡ್ಡದು ಮಾಡಿ. ಸೊ ಇಷ್ಟೋ ತನಕ ಬುಕ್ ಕವರ್ ಹಾಕಿದ್ದೆ ಆಯಿತು. ಸೊ ಇವಾಗ ಅಡುಗೆ ಮನೆಗೆ ಬಂದಿದ್ದೀವಿ. ರಾತ್ರಿ ಊಟಕ್ಕೆ ಇವತ್ತು ದೋಸೆ ಮಾಡ್ತಾ ಇದ್ದೀನಿ. ಯಾವತ್ತು ದೋಸೆ, ಈರುಳ್ಳಿ, ಕ್ಯಾರೆಟ್ ಮತ್ತು ಮೆಂತ್ಯ ಸೊಪ್ಪೆಲ್ಲ ಹಾಕಿಬಿಟ್ಟು ದೋಸೆ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಮಧ್ಯಾಹ್ನಕ್ಕೆ ಪಿಜ್ಜಾ ಎಲ್ಲ ತಿಂದು ಬಂದಿದ್ದೀವಿ, ಅಷ್ಟೊಂದು ಜಾಸ್ತಿ ಹಸಿವಿಲ್ಲ. ಸೊ ಲೈಟಾಗಿ ಏನಾದರೂ ದೋಸೆ ತಿನ್ನೋಣ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೀವಿ. ಸೊ ಅದ್ರ ಜೊತೆ ನಾರ್ಮಲ್ ಸಿಂಪಲ್ ಕಾಯಿ ಚಟ್ನಿ ಇರುತ್ತೆ. ಸೊ ಶ್ರಾವಣಿ ಬಂದುಬಿಟ್ಟು ನನಗೆ ಹೆಲ್ಪ್ ಮಾಡ್ತಾ ಇದ್ದಾವೆ. ಈರುಳ್ಳಿ ನಾನು ಈರುಳ್ಳಿ ಕಟ್ ಮಾಡ್ತಾ ಇದ್ರೆ ಕಿಚನಲ್ಲಿ ಯಾರೂ ಕೂಡ ಬರೋದಿಲ್ಲ. ಹಾಕು, ಮಿಕ್ಸ್ ಮಾಡು. ಬಿಸಿ ಬಿಸಿ ಆದ ಏನು ಮಾಡೋದು, ಮತ್ತೆ ನಿದ್ದೆ ಹೊಂಟದಲ್ಲ ನಿಂಗೆ. ವಿಷುಗುಂಡಿಗೆ ನಿದ್ದೆ ಬರ್ತಾ ಇದೆ, ಅದಕ್ಕೆ ಅವ್ನಿಗೆ ಕೆಲಸ ಕೊಟ್ಟಿದ್ದೀನಿ. ಸೊ ಇಲ್ಲಾದ್ರೆ ಹಾಗೆ ತಿರ್ಲಾರ್ದು ಹಾಗೆ ಮಾಡ್ಕೊಂಡ್ಬಿಡ್ತಾನೆ ಅವನು. ಸೊ ಈ ಕಡೆ ಚಟ್ನಿ ಮಾಡ್ತಾ ಇದ್ದೀನಿ. ಓಕೆ ಇರೋ ದೋಸೆ ಹಾಕೋಣ, ಈ ಕಡೆ ತಿರು. ಸೊ ಫಸ್ಟ್ ದೋಸೆ ವಿಶುಗೆ ಅಲ್ಲ ವಿಶು. ವಿಶುಗೆ ಇವಾಗ ನಿದ್ದೆ ಬಂದಿದೆ. ಸೊ ಅವನು ದೋಸೆ ತಿನ್ನಲ್ಲ, ಹಾಗೆ ಮನ್ಕೋತೀನಿ ಅಂತ ಹೇಳ್ದ. ಸೊ ಅದಕ್ಕೆ ನಾನು ಬೇಡ, ದೋಸೆ ತಿಂದ್ಬಿಟ್ಟು ಮನ್ಕೋ ಅಂತ ಹೇಳಿದೆ. ಸೊ ಅದಕ್ಕೆ ಇವಾಗ ಅವನಿಗೋಸ್ಕರ ಅಂತ ಹೇಳಿಬಿಟ್ಟು ಒಂದೇ ಒಂದು ದೋಸೆ ಹಾಕಿ ತಿನ್ನಿಸ್ಬಿಟ್ಟು ಇವಾಗ ನಾನು ಮತ್ತೆ ನಮಗೋಸ್ಕರ ಚಟ್ನಿನ ಮಾಡ್ತಾಯಿದ್ದೀನಿ. ಇವತ್ತು ಹೊರಗಡೆ ಹೋಗಿದ್ದಕ್ಕೆ ವಿಶು ಫುಲ್ ಸುಸ್ತಾಗಿಬಿಟ್ಟಿದ್ದಾನೆ. ಅದಕ್ಕೆ ರಾತ್ರಿ 8-8:15 ಅವನು ಮನ್ಕೊಂಡು ಬಿಟ್ಟ. ಗುಡ್ ಮಾರ್ನಿಂಗ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ನಿನ್ನಿಂದ ವಿಡಿಯೋನೇ ನಾವು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸೊ ಇವಾಗ ಟೈಮ್ ಬಂದು ಬೆಳಿಗ್ಗೆ 11 ಗಂಟೆ ಆಗಿದೆ. ಸೊ ಇವಾಗ ನಾವು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಿನ್ನೆ ಶಾಪಿಂಗ್ ಇದೆಲ್ಲ ಮುಗೀತು. ಜಸ್ಟ್ ಬರೀ ಶ್ರಾವಣಿಗೆ ಮಾತ್ರ ನಾವು ಟಾಪ್ಸ್ ಅಂತ ತೊಗೊಂಡ್ವಿ. ಸೊ ಅದು ಏನೇನು ತೊಗೊಂಡಿದ್ದೀವಿ ಅದೆಲ್ಲ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇವಾಗ ಫೋನ್ ಬರ್ತಾ ಇದೆ. ಸೊ ನಿನ್ನೆ ನಾನು ಏನೇನು ಬಟ್ಟೆ ತೊಗೊಂಡು ಬಂದಿದ್ದೆ ಅದೆಲ್ಲ ಕೂಡ ವಾಶ್ ಮಾಡಿ ಹಾಕಿದ್ದೀನಿ. ತುಂಬ ದಿವಸ ಆದ ನಂತರ ಬೆಂಗಳೂರಲ್ಲಿ ಬಿಸಿಲು ಬಂದಿದೆ. ಸೊ ಹಾಗಾಗಿ ನಾನು ಎಲ್ಲ ಬಟ್ಟೆ ಕೂಡ ಕೈಯಿಂದ ವಾಶ್ ಮಾಡಿಬಿಟ್ಟು ಟೆರೆಸ್ ಮೇಲೆ ಹಾಕಿದ್ದೀನಿ. ಸೊ ಅದಕ್ಕೆ ಬಟ್ಟೆದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಅಷ್ಟೊಂದು ಚೆನ್ನಾಗಿರೋದು ಬಟ್ಟೆ ನಮಗೆ ಸಿಕ್ಕಿಲ್ಲ, ಆದರೆ ಪರವಾಗಿಲ್ಲ, ಓಕೆ. ಯಾಕಂದರೆ ನಾವು ಅಮೇರಿಕಾದಿಂದ ಬಂದ ಮೇಲೆ ಪ್ರತಿ ಸರ್ತಿ ಹೋಗ್ತೀವಿ, ನೋಡ್ತೀವಿ, ಆದರೆ ಬಟ್ಟೆನೇ ಇಷ್ಟ ಆಗ್ತಾ ಇಲ್ಲ. ಸೊ ಹಾಗಾಗಿ ಇರಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ತೊಗೊಂಡು ಬಂದಿದ್ದೀವಿ. ಅದನ್ನೇ ತೋರಿಸ್ತೀನಿ ನಿಮಗೆ. ಅದು 5-6 ಶಾಪ್ಸ್ದಾಗ ಎಲ್ಲ ಕಡೆ 5-6 ಶಾಪ್ ಎಲ್ಲ ತಿರುಗಾಡಿದ್ವಿ. ಸೊ ಎಲ್ಲ ಕಡೆ ಒಂದೊಂದು ತೊಗೊಂಡಿದ್ದೀವಿ. ಸೊ ಪರವಾಗಿಲ್ಲ, ಚೆನ್ನಾಗಿ ಸಿಕ್ತು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ ಇವಾಗ ಮಧ್ಯಾಹ್ನಕ್ಕೆ ಅಡುಗೆನ ಮಾಡೋಣ. ಅಡುಗೆ ಏನು ಬೇಕು? ಸೊ ಅವ್ರಿಗೆ ಚಪಾತಿ ಬೇಡಂತೆ, ಪಲ್ಯ ಬೇಡಂತೆ, ಅನ್ನ ಬೇಡಂತೆ, ಸಾರು ಬೇಡಂತೆ, ಏನು ಬೇಡಂತೆ. ಇವತ್ತು ಸ್ಪೆಷಲಾಗಿ ಏನಾದರೂ ಬೇಕಂತೆ. ಸೊ ಅದಕ್ಕೆ ನೋಡೋಣ ಹೆಲ್ದಿಯಾಗಿರೋವಂಥ ಸ್ಪೆಷಲಾಗಿ ಏನು ಮಾಡೋದು ಅಂತ ಹೇಳಿಬಿಟ್ಟು.
ಸೊ ಇವತ್ತು ಇಬ್ಬರು ಕೂಡ ಸ್ಪೆಷಲಾಗಿ ಏನ್ರಿ ಮಾಡು ಮಮ್ಮಿ ಅಂತ ಹೇಳಿದ್ರು. ಸೊ ಅದಕ್ಕೆ ಫ್ರಿಜ್ಜಲ್ಲಿ ಪಾಲಕ್ ಸೊಪ್ಪಿತ್ತು. ಪಾಲಕ್ ಸೊಪ್ಪಿಂದು ಪಕೋಡ ಥಾಲಿಪೀಠ ಅಂತೂ ಮಾಡೇ ಮಾಡ್ತೀವಿ. ಸೊ ಅದರಿಂದ ಇವತ್ತು ಏನಾದರೂ ಸ್ಪೆಷಲಾಗಿ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಸುಮಾರು ಒಂದು ಕಟ್ಟಷ್ಟು ಫ್ರೆಶ್ ಆಗಿರುವಂಥ ಪಾಲಕ್ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದನ್ನು ತೊಳೆದ್ಬಿಟ್ಟು ನೋಡಿ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟೊಂದು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಸುಮಾರು ಒಂದು ಅರ್ಧ ಬೌಲಷ್ಟು ಪಾಲಕ್ ಸೊಪ್ಪಿದೆ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಮತ್ತು ಅದ್ರ ಜೊತೆ ಒಂದು 2 ಟೀ ಸ್ಪೂನ್ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿ ಅಂತ ಹೇಳಿಬಿಟ್ಟು ಅಕ್ಕಿ ಹಿಟ್ಟು ಕೂಡ ಹಾಕೋತಾ ಇದ್ದೀನಿ. ಸುಮಾರು ಒಂದು 2 ಟೀ ಸ್ಪೂನಷ್ಟು. ಅದಾದ ನಂತರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಂತಹ ಒಂದು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಕ್ಯಾರೆಟ್ ಮತ್ತು ಸ್ವಲ್ಪ ಫ್ರೆಶ್ ಕೊತ್ತಂಬರಿ. ಅದಾದ ನಂತರ ಖಾರಕ್ಕೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಪೇಸ್ಟ್ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಪೇಸ್ಟ್ ಬಂದಾಗ ನೀವಿಲ್ಲಿ ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕೂಡ ಕಟ್ ಮಾಡ್ಕೊಂಡು ಹಾಕ್ಕೋಬೋದು. ಅದಾದ ನಂತರ ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ಅರ್ಧ ಟೀ ಸ್ಪೂನ್ ಜೀರಾ ಪೌಡರ್, ಒಂದು ಅರ್ಧ ಟೀ ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಟೀ ಸ್ಪೂನ್ ಧನಿಯಾ ಪೌಡರ್. ಅದಾದ ನಂತರ ಒಂದು ಸ್ವಲ್ಪ ಬ್ಲ್ಯಾಕ್ ಪೇಪರ್ ಪೌಡರ್. ಅದಾದ ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್. ಆಲ್ರೆಡಿ ನಾವು ಹಸಿಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀವಿ. ಸೊ ಖಾರದ ಪುಡಿ ಹಾಕ್ಕೋಬೇಕಾದ್ರೆ ನಿಮ್ಗೆ ಖಾರ ಎಷ್ಟು ಬೇಕು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಅದಾದ ನಂತರ ಒಂದು ಅರ್ಧ ಟೀ ಸ್ಪೂನ್ ಬಿಳಿ ಎಳ್ಳು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಮಸಾಲೆ ಎಲ್ಲ ಹಾಕ್ಕೊಂಡಾದಮೇಲೆ ಇವಾಗ ಮೊದಲು ಇದೆಲ್ಲನ ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪಾಲಕ್ ಸೊಪ್ಪನ್ನು ನಾನು ನೀರಿಂದ ವಾಶ್ ಮಾಡಿರೋದ್ರಿಂದ ಅದರಲ್ಲಿ ನೀರಿದೆ. ಸೊ ಹಾಗಾಗಿ ಮೊದಲು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಮಿಕ್ಸ್ ಮಾಡಬೇಕಾದ್ರೆ ನಿಮ್ಗೆ ಏನಾದರೂ ಸ್ವಲ್ಪ ಹಿಟ್ಟು ಕಡಿಮೆ ಅನಿಸಿದ್ರೆ ಇನ್ನೊಂದು ಸರ್ತಿ ನೀವು ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಹಾಕ್ಕೋಬೋದು. ಇಲ್ಲಾಂದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳಿ. ತುಂಬ ಇದನ್ನು ತಿಳುವಾಗಿ ಕಲಿಸ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ. ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ನಾನು ನೋಡಿ ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಇವಾಗ ಒಂದು ಪ್ಲೇಟಿಂದ ಇದನ್ನು ಕವರ್ ಮಾಡಿ ಒಂದು 5 ನಿಮಿಷ ನಾನು ಇದನ್ನು ಮುಚ್ಚಿಡ್ತೀನಿ. ಸೊ ಒಂದು 5 ನಿಮಿಷ ಮುಚ್ಚಿಡೋಣ, ರೆಸ್ಟ್ ಆಗಲಿ ಹಿಟ್ಟು. ಸೊ ಇವಾಗ 5 ನಿಮಿಷ ಆಗಿದೆ. ನಾನಿಲ್ಲಿ ಅರ್ಧ ಟೀ ಸ್ಪೂನಷ್ಟು ಅಜ್ವೈನ್ ಕೂಡ ಹಾಕ್ಕೊಂಡಿದ್ದೀನಿ. ಅಂದರೆ ಓಂಕಾಳು, ಸ್ವಲ್ಪ ಓಂಕಾಳು ಹಾಕ್ಕೊಂಡು ಪುನಃ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಾನು ಇದನ್ನು ಒಂದು ಕಟ್ಲೆಟ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಇದ್ರದ್ದು ಸೈಜ್ ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ನೀವು ಮಾಡ್ಕೋಬೋದು. ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ ನೋಡಿ. ನಿಮಗೆ ಇದು ಏನಾದರೂ ಹಿಟ್ಟು ತಿಳುವಾಗಿ ಅನ್ನಿಸ್ತಾ ಇದ್ದರೆ ನೀವು ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ಳಿ. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಒಂದು ಫ್ರೈಯಿಂಗ್ ಪ್ಯಾನನ್ನು ಇಟ್ಟು ಸುಮಾರು ಇದಕ್ಕೆ ನಾನು 3-4 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಬಿಸಿ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ಈ ಥರ ಮಾಡಿರುವಂಥ ಕಟ್ಲೆಟ್ ಏನಿದೆ ಅದನ್ನು ಇದರಲ್ಲಿ ಶಾಲೋ ಫ್ರೈ ಮಾಡೋದು. ಸೊ ನೀವು ಬೇಕಾದರೆ ಇಲ್ಲಿ ಡೀಪ್ ಫ್ರೈ ಕೂಡ ಮಾಡ್ಕೋಬೋದು. ಸೊ ಗ್ಯಾಸ್ ಫ್ಲೇಮ್ ಸ್ವಲ್ಪ ಹೈ ಟು ಮೀಡಿಯಮ್ಲೇ ಇಟ್ಕೊಂಡು 2 ಸೈಡಿಂದ ಸ್ವಲ್ಪ ಲೈಟಾಗಿ ಕೆಂಪು ಬಣ್ಣ ಬರೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದನ್ನು ಪಾಲಕ್ ಸೊಪ್ಪಿಂದ ಮಾಡಿರೋದ್ರಿಂದ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ ಇರುತ್ತೆ. ಸೊ ಸಂಜೆ ಟೈಮಲ್ಲಿ ಅಥವಾ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂದಾಗ ನೀವು ಇದನ್ನು ಖಂಡಿತವಾಗ್ಲೂ ಮಾಡಿಕೊಡಿ. ಬೇಕಾದರೆ ನಿಮ್ಮ ಮಕ್ಕಳು ಲಂಚ್ ಬಾಕ್ಸಿಗೆ ಕೂಡ ಈ ರೆಸಿಪಿನ ಟ್ರೈ ಮಾಡ್ಬೋದು. ತುಂಬಾ ರುಚಿಯಾಗಿತ್ತು. ಇದನ್ನು ನಾನು ಟೊಮೆಟೊ ಸಾಸ್ ಜೊತೆ ಸರ್ವ್ ಮಾಡಿದ್ದೆ. ಬೇಕಾದರೆ ನೀವು ಗ್ರೀನ್ ಚಟ್ನಿ ಮತ್ತು ಟೊಮೆಟೊ ಚಟ್ನಿ ಇಲ್ಲಾಂದರೆ ಹಾಗೆ ಮೊಸರು ಜೊತೆ ಕೂಡ ತಿನ್ನೋದಕ್ಕೆ ಕೊಡ್ಬೋದು. ಸೊ ವಯಸ್ಸಾದವರಿಗೆ ಕೂಡ ಇದನ್ನು ನೀವು ತಿನ್ನೋದಕ್ಕೆ ಕೊಡಿ, ತುಂಬಾ ಹೆಲ್ದಿಯಾಗಿರುತ್ತೆ. ಈ ಥರ ಫ್ರೈ ಮಾಡಿರೋದ್ರಿಂದ ಜಾಸ್ತಿ ಎಣ್ಣೆ ಕೂಡ ಇದನ್ನು ಎಳ್ಕೊಳ್ಳೋದಿಲ್ಲ. ಸೊ ಹೆಲ್ದಿಯಾಗಿರುತ್ತೆ. ಸೇಮ್ ಅದೇ ಥರ ನಾನು ಉಳಿದಿರುವಂಥ ಹಿಟ್ಟಿಂದ ಕೂಡ ಮಾಡ್ತಾಯಿದ್ದೀನಿ. ತುಂಬ ದಪ್ಪ ಸೈಜಲ್ಲಿ ಇದನ್ನು ಮಾಡಬಾರ್ದು, ಸ್ವಲ್ಪ ತಿಳುವಾಗೇ ಮಾಡ್ಕೊಳ್ಳಿ. ಆದರೆ ಒಳಗಡೆಯಿಂದ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗ್ತವೆ. ತುಂಬ ಡಾರ್ಕ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬಾರ್ದು. ಜಸ್ಟ್ ಈ ಥರ ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು. ನಿಧಾನಕ್ಕೆ 2 ಸೈಡಿಂದ ಈ ಥರ ಚೆನ್ನಾಗಿ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಟೊಮೆಟೊ ಸಾಸ್ ಜೊತೆ, ಟೊಮೆಟೊ ಕೆಚಪ್ ಜೊತೆ, ಇಲ್ಲಾಂದರೆ ಗ್ರೀನ್ ಚಟ್ನಿ, ಮೊಸರು, ಇಲ್ಲಾಂದರೆ ಹಾಗೆ ಕೂಡ ತಿನ್ನೋದಕ್ಕೆ ಕೊಡ್ಬೋದು. ತುಂಬಾ ರುಚಿಯಾಗಿರುತ್ತೆ. ಸೊ ಖಂಡಿತವಾಗ್ಲೂ ನೀವು ಕೂಡ ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ. ಸ್ನ್ಯಾಕ್ಸ್ ತಿನ್ಕೊಂಡಾದಮೇಲೆ ಇವಾಗ ಮತ್ತೆ ಮಧ್ಯಾಹ್ನ ಊಟಕ್ಕೆ ನಾನು ಅನ್ನ ಮತ್ತು ಸಾರು ಮಾಡಿದ್ದೀನಿ. ಸೊ ತರಕಾರಿ ಎಲ್ಲ ಹಾಕಿಬಿಟ್ಟು ಸಾಂಬಾರು ಮಾಡಿದ್ದೀನಿ. ಸೊ ಇನ್ನು ಬಿಸಿಲಿನ ತಣ್ಣಗಾಗಿಲ್ಲ. ಅನ್ನ ಆಗಿದೆ ನೋಡಿ. ಸಾರು ನುಗ್ಗೆಕಾಯಿ, ಆಲೂಗಡ್ಡೆ ಮತ್ತು ಕ್ಯಾರೆಟ್, ಬೀನ್ಸ್ ಎಲ್ಲ ತರಕಾರಿ ಹಾಕಿಬಿಟ್ಟು ಸಾರು ಮಾಡಿದ್ದೀನಿ.
ಸೊ ಮಧ್ಯಾಹ್ನದ ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ಇವಾಗ ಸಂಜೆ ಟೈಮ್ ಬಂದು 5 ಗಂಟೆ ಆಗಿದೆ. ಸೊ ಮೇಲ್ಗಡೆ ಬಟ್ಟೆ ಎಲ್ಲ ನಾನು ಒಣಗಿ ಹಾಕಿದ್ದೆ, ಇದನ್ನೆಲ್ಲ ತೊಗೊಂಬರೋದಕ್ಕೆ ಅಂತ ಬಂದಿದ್ದೀನಿ. ಸೊ ಬಟ್ಟೆ ಎಲ್ಲ ತೊಗೊಂಡೋಗಿ ಮಡಚಿಬಿಟ್ಟು ಇಡ್ತೀನಿ. ಹಾಗೆ ಈ ವಿಡಿಯೋ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಸಿಗ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಇವಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವ್ಲಾಗ್.